ಕಾಲ್ಗಾನಾದ್ರೂ ಸರಿ ನನ್ನ ಊರಿಗೆ ಸಿಗಲಿಲ್ಲ. ಹೆಂಗ್ ಮಾಡೋದೀಗ? ಕಡ್ಡಿ ಕೊಟ್ಟು ಯವ್ವ ಹಣಿಕೆ ಹಾಕಿ ನೋಡ್ಬೇಡ ಆಕಳ ಗಡಿ ಅಂತ ಎಲ್ಲಿ ಕೇಳ್ತೀನ್ರಿ ಹಗ್ಗ ಬಿಚ್ಚದ ತಡ ಹೋಗೇ ಬಿಟ್ಟೈತಿ. ಎಲ್ಲಿ ಹೋಗೈತು ಏನು ಮಾಡಾಕತ್ತೈತು? ಮೊದಲ ಒಂದು ಆಕಳದ ಬುಡ ಬೇದ ಬಿಟ್ಟೈತಿ. ಎಲ್ಲಿ ಏನಾರ ಗಿಚ್ಚಿಗಳಿಲ್ಲ ಮಾಡಾಕತ್ತೈತು ಏನೋ ದೇವ್ರಿಗೆ ಗೊತ್ತು. ಮತ್ತೇನ್ರಿ ಸೇವಂತಿ ಅವ್ರೆ, ಯಾಕೆ ದಾರಿ ಮೇಲೆ ನಿಂತಿದ್ರಲ್ಲ ಇಷ್ಟುದ ಕೈಯಾಗ ಬಡಿಕೆ ಹಿಡ್ಕೊಂಡು ಏನ್ ಬೆಳಗ್ಗೆ ಬೆಳಗ್ಗೆ ಕಲ್ಸ್ಬಂತೇನ್ ನಿನಗೆ? ಕನಸ್ ಕಾಣಕತ್ತಿಲ್ಲ ರಾಜ್ಕುಮಾರ? ನಂದು ಆಕಳ ಮನ ಕಿತ್ತಲ್ಲ, ಅದ್ರದ್ದು ಬುಡ ಬೇದ ಬಿಟ್ಟೈತಿ, ಅದು ಕಳ್ಕೊಂಡ್ಬಿಟ್ಟೈತಿ. ಅದಕ್ಕ ಹುಡ್ಕ್ಯಾಡಕ್ ಬಂದಿನಿ. ನೀ ಯಾಕ ಬಂದಿ? ನಿಂದೆಲ್ಲೈತಿ ಬಡಿಗೆ? ನಾನು ಅದೇ ಕೇಳಕ್ ಬಂದೇನ್ರಿ ಯವ್ವ. ಅಲ್ಲ ಅಂದಾಗ ನನ್ನ ಊರಿಗೆ ಕಾಣ್ತಾ ಇಲ್ಲ, ನಿನ್ನ ಆಕಳ ಏನ್ ಬೆದರೈತೇನು? ಹೌದು, ನನ್ನ ಆಕಳ ಬುಡ ಬೆದ್ರದ್ದು ನಿನಗೆ ಹೆಂಗ್ ಗೊತ್ತಾತು? ನನಗೇನ್ ಗೊತ್ತಾತಂದ್ರೆ ನಾನೆಲ್ಲೇನ್ರಿ ಯವ್ವ. ಅಲ್ಲ ನನ್ನ ಊರಿಗೆ ಅಡ್ಡಾಡ್ಕೊಂಡು ಬರ್ತಿದ್ದೆ, ಪಟ್ ಅಂತ ಇವ್ರೈತ್ರಿ ಆಕಳ ದೂರ. ಅಷ್ಟು ಶೂರ ಐತೆ ನಿನ್ನ ಹೋರಿ? ಹೌದ್ರಿ ಯವ್ವ, ನಾನು ನೀನು ಕೆಂಪು ಬಣ್ಣ ಸೀರೆ ಉಟ್ಕೊಂಡು ಬಾ, ತೋರಿಸ್ತೀನಿ ನನ್ನ ಊರಿನ ಪ್ರತಾಪ ಏನಂತ. ನಾ ಕೆಂಪು ಸೀರೆ ಉಟ್ಕೊಂಡ ಬಂದ್ರ ಏನು ಮಾಡ್ತೈತಿ ನಿನ್ನ ಹೋರಿ? ಏ ಹುಡುಗಿ, ನಾನ್ ಕೆಂಸಿ ಗುದ್ದಿದ್ರೆ ಪಕ್ಕ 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 ಅಂತ ಪಟ್ ಅಂತ ಅರ್ಧೋತದ್ರಿ ನಿಮ್ದು ಪಾದ್ರ. ಬಾಳ ಬಗರಿಗೆ ಬಂದ ತಗೊಳ ನಿನ್ನ ಹೋರಿ. ಅಲ್ರಿ ಮೇಡಮ್ನವ್ರೆ, ನನ್ನ ಹೂ ಅಂದ್ರೆ ನಿಮ್ಮನ್ನ ಜಾತ್ರೆಗೆ ಬೋರಾಟ ಆಡಿಸದ್ರಿ ನನ್ನ ಹೋರಿ. ಬಾಳ ತಿರ್ಸಟ್ ಇದ್ದಂಗ ಐತ್ ಬಿಡು ನಿನ್ನ ಹೋರಿ. ಅಲ್ಲಲ್ಲಿ ನಿನ್ನ ಹೋರಿ ಜೊತೆ ನನ್ನ ಆಕಳ ಮಾಡ್ಕ ಕೂಡಿದ್ರ ಹೆಂಗ್ ಮಾಡ್ತೈತಿ? ಹೆಂಗ್ ಮಾಡ್ಬೇಕಂದ್ರೆ ನಾನೇನ್ ಮಾಡೋದು? ಅಲ್ರಿ ಮೇಡಮ್ನವ್ರಿ, ಇಲ್ಲಿ ನೋಡ್ರಿ, ಅಲ್ಲ ಈ ಕಾಲದಾಗ ಮೂಗಿ ಪ್ರಾಣಿಗಳಿಗೆ ಅಷ್ಟೊಂದು ಬುದ್ಧಿ ಐತೆ, ನಮ್ಗೆ ಯಾಕಿಲ್ಲ ಅಂತ ಕೇಳಕತ್ತೀನಿ ನಿನ್ನ. ಅಂದ್ರ ನಿನ್ ಮಾತಿನ ಅರ್ಥ ಆಯ್ತ್ರಿ ಹುಡುಗಿ, ಅರ್ಥ ಐತೆ. ಅಲ್ಲ ನನ್ನ ಊರಿ ನಿನ್ನ ಆಕಳನ್ನು ಮಾಡಕೈತೈತ್ರಿ ಲವ್. ಅಲ್ಲಲ್ಲಿ ನಿನ್ನ ಹೋರಿ ಜೊತೆ ನನ್ನ ಆಕಳ ಮಾಡ್ಕ ಕೂಡಿದ್ರ ಅದ್ರ ಗತಿ ಏನ್ ಆಗ್ಬೇಕಂತ ಏನಾತದ? ಸಮಾಧಾನ ಆತದ, ಇಲ್ಲಂದ್ರೆ ಪ್ರೆಗ್ನೆಂಟ್ ಆತದ. ಅಲ್ರಿ ಮೇಡಮ್ನವ್ರೆ, ನನ್ನ ಆಕಳ ನಿಮ್ಮ ಆಕಳನ್ನ ನನ್ನ ಊರಿ ಲವ್ ಮಾಡಕತ್ತೈತೆ ಅಂದ್ರೆ ನೀನ್ ನನ್ನ ಮಾಡಕತ್ತ. ನನ್ನೇನ ಲವ್ ಮಾಡ್ತೀವೋ? ಮುಡ್ದಾರ ಗಟ್ಟೈತಿಲ್ಲ ನಿನ್ನ ಹುಡ್ದಾರ. ಮೊದಲ ಹುಡುಕೆ ಕೊಡಬಾರೋ ಜೋಕ್ ಮಾರ. ಅಯ್ಯೋ ಹಂಗಾದ್ರೆ ನಿನ್ನ ಆಕಳ ನಿನ್ನ ಹುಡುಕೋ, ನನ್ನ ಊರಿನ ನಾನು ಹುಡುಕ್ತೀನಿ. ಆಯ್ತು, ನನ್ನ ಆಕಳ ನಾ ಓದಿರ್ತೀನಿ, ನಿನ್ನ ಊರಿನ ನೀ ಓದ. ನಾ ಓದಿರ್ತೀನಿ ತಡಿ. ರಾಣಿ ಬಾ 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 ಇಲ್ಲದಿ ಬಾ ಬಾ ಬಾ, ರಾಣಿ ಬಾ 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 ಇಲ್ಲದಿ ಬಾ ಬಾ ಬಾ. ಬಾರೋ ರಾಜ ಬಾ, ಬಾರೋ ರಾಜ ಬಾ, ಬಾರೋ ರಾಜ ಬಾ, ಬಾರೋ ರಾಜ ಬಾ. ರಾಣಿ ಬಾ ಬಾ ಬಾ, ರಾಣಿ ಬಾ ಬಾ ಬಾ, ರಾಣಿ ಬಾ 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 ಇಲ್ಲದಿ ಏನ್ ಮಾಡ್ತಾನೆ? ಬಂದ್ಬಿಡಪ್ಪ ನನ್ನ ಮಗ ಬಡ್ಡಿ ನನ್ನ ಮಗಳ ಕುಣ್ಕಂತ ಬಂದ್ಬಿಟ್ಟ. ನಾನು ಊರಿ ನಾನು ಯೋಚನೆ ಮಾಡಕತ್ತೀನಿ, ನಮ್ಮ ಊರು ಫಸ್ಟ್ ಬಸ್ ಹೆಂಗ್ ಬಂತ ಹಾರನಾಗ ಬಂದ್ಬಿಟ್ಟ. ಇದೇ ಮಗನ ನಾನೇನು ಬಂದಿಲ್ಲಪ್ಪ, ನಾನು ದಾರಾಗ ನಿಂತ್ಕೊಂಡು ಬರಕತ್ತಿದ್ದೆ. ನೀನೇನೋ ಕೇಳ್ದಂಗ ಆಯ್ತು, ಅದೇ ಹುಡುಕ್ನಾಗ ಹುಡುಕಂತ ಬಂದ್ ನೋಡಿ. ಅಲ್ಲೋ ಸೇವಂತಿ, ಕೈಯಲ್ಲಿ ಬಡಿಗೆ ಹಿಡ್ಕೊಂಡು ಈ ಮಂಜನ್ ಮಗ ಜೊತೆ ನಿಂತ್ಕೊಂಡು ಏನೋ ಮಾತಾಡಕತ್ತಿ. ನನ್ನ
ನಂದ ಆಕಳ ಮನಕ್ ಇತ್ತಲ್ಲ ಅದು ಕಳ್ಕೊಂಡ್ಬಿಟ್ಟೈತಿ ಇವಂದು ಹೋರಿ ಇತ್ತಲ್ಲ ಇವಂದು ಕಳ್ಕೊಂಡ್ಬಿಟ್ಟೈತಿ ನಿಮ್ದು ಆಕಳ ಕಳ್ದೋಗ್ಬಿಟ್ಟ ನಂದು ಊರಿ ಕಳೆದೋಯ್ತು ಅವ್ರಿಂದ ಆಕಳ ಕಳೆದೋಯ್ತು ವೆಂಕಟರಮಣ ಗೋವಿಂದ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಇದು ಅಣ್ಣ ಕೊಡೋದಿಲ್ಲ ಅಲ್ಲ ಈ ಊರಲ್ಲಿ ಯಾವಾಗ ನೋಡಿದ್ರೆ ಯಾವ್ದೋ ಹುಡುಗಿ ಒಂದು ಹುಡುಗ ಕಳೆದೋಗಿದ್ದು ನಮ್ಗೆ ಗೊತ್ತ್ರಿ ಅದು ಬೇರೆ ಇವಳು ಆಕಳು ಇವನು ಊರಿಗೆ ಕಳೆದೋಗದಂತ ಇನ್ನೇನ್ರಿ ಸಮಾಚಾರ ಇದೇ ದೊಡ್ಡ ಸಮಾಚಾರ ಐತೆ ನೋಡ್ರಿ ಯಾವ ಏನೇ ಶಿವಂತಮ್ಮ ಆಕಳು ಬುಡದ ಬಂದಿತ್ತೇನ ಹೌದು ನನ್ನ ಆಕಳ ಮನಕದು ಬುಡ ಬೆದರಿತ್ತ ನಿಮ್ದ ಅಂದಾಗ ಮಂಜನ ಮಗರ ನೀನು ಊರಿ ಇವಳು ಆಕಳ ಬುಡದ ಬರೀತ ಅಂದ್ರೆ ನನ್ನ ದೋಸ್ತ ಬಿಡ್ಬೇಡ ನೋಡಪ್ಪ ದೋಸ್ತ ಅಲ್ಲೇ ಮಗನ ಏನು ಕುಡಿದು ಬಂದು ತಿಳಿಲಿ ಹಂಗಾದ್ರೆ ನಮ್ಮ ಊರ್ನ ದೋಸ್ತನ ಬಿಡ್ಬೇಕು ತಿಳಿಲಿ ಅಪ್ಪ ಅಲ್ಲಲೇ ಇವಳು ಊರಿ ನೀನು ಹೋರಿ ಲವ್ ಮಾಡಕತ್ತ ಬಂದ್ರೆ ನಾ ದೋಸ್ತ್ ಬಿಡ ಮಗಳ ಇವ್ರು ಯಾರ ತಿಳ್ಕೊಂಡಿದ್ದೆ ನಾ ಲವ್ ಮಾಡ್ತೀನಿ ಏ ನನ್ನೇನು ಲವ್ ಮಾಡ್ತೇವ ಲಪನ್ ನನ್ನ ಮಗನ ಮೊದಲ ನಂದು ಹುಡುಕಿ ಕೊಡು ಆಕಳನ ಅಯ್ಯೋ ಗೋವಿಂದ ಏನ್ ಮಾತಾಡಕತ್ತೆ ಮಾಡಲಿ ಅಪ್ಪ ಯಾವ್ದೋ ಒಂದು ಏನ್ ಬಿಡಿ ನಿಮ್ಮ ಆಕಳ ಎಲ್ಲಿ ಕಳ್ದವ ನನ್ಗೆ ಗೊತ್ತೈತಿ ನಮ್ ಗೌಡ್ರ ಮನೆಗ ಕಟ್ಟಾಕಿನಿ ನೀವು ಬಂದ್ರೆ ನಾನ್ ಬಿಟ್ಕೊಡ್ತೀನಿ ನೋಡಿ ಸಂಜು ಸಂಜು ನಂದು ಆಕಳ ಮನಕ ಹುಡುಕಿ ಕೊಡು ಸಂಜು ನೀ ಸಂಜು ಅಂತ ಅಕ್ಕ ಅಂತ ಮಾತಾಡಿದ್ರೆ ಬಿಡಂಗಲ್ಲ ಮನಸಾರ ನಿಂತ್ಕೊಂಡು ಮನಸಾರ ಮಾಮ ಅಂತ ಕರೆದ್ರೆ ನಾನ್ ಬಿಟ್ಕೊಡ್ತೀನಿ ನೋಡು ಏನಂತ ಕರಿಬೇಕು ಅದೇ ಹೇಳ್ದಲ್ಲ ಮನಸಾರ ಮಾಮ ಅಂತ ಕರೆದ್ರೇನೆ ಬಿಟ್ಕೊಡ್ತೀನಿ ಹೇಳಿದ್ರಲ್ಲ ನೀನ್ ಆಕಳ ಅವನು ಹೋರಿ ಬರಾಬರ್ ಅಲ್ಲ ಕಾಕ ಅಂದ್ರೆ ನಡೆಯಂಗಿಲ್ಲ ಕಾಕ ಅದಕ್ಕ ಇನ್ನೇನಪ್ಪ ನೀನು ಪಕ್ಕದಲ್ಲಿ ಹುಡುಗ ಹಿಡ್ಕೊಂಡು ಕಾಕ ಅಂದ್ರೆ ಏನಿರುತ್ತೆ ನೀನು ಮಾಮ ಅಂದ್ರೇನೆ ರಿಲೀಸ್ ಯಾಕಲ್ಬೇಕು ಅಣ್ಣ ಅಂದ್ರೆ ನಡೆಯಂಗಿಲ್ಲ ಅದು ಅದೇನಂತಾರಲ್ಲ ನನ್ನ ಅಣ್ಣ ಅಂದ್ರೆ ಗೊತ್ತಾಗಲ್ಲ ಫಸ್ಟ್ ಅವ್ರನ್ನ ಅಂದ್ರೆ ಯಾರನ್ನ ಅಣ್ಣ ಅಂತಂದ್ರೆ ತಿಳ್ಕೊಂತಾರ ಅದ್ ಬಿಟ್ಬಿಡಿ ಅವೇನದಕ್ಕ ನೀನ್ ಅಣ್ಣ ಅಂದ್ರಲ್ಲ ಮನಸಾರ ಮಾಡಿದ್ರೆ ಬೆಂಗಳೂರು ಭಾಷೆ ಮಾತಾಡಕತ್ತೇನ ಬೆಂಗಳೂರೇನ್ಗ ಮಂಗಳೂರು ಭಾಷೆನೂ ಮಾತಾಡ್ತೀನಿ ಅಭ್ಯಂತರ ಏನಿಲ್ಲ ಭಾಷೆ ಮಾತಾಡಬೇಡ ಇದ್ದ ಭಾಷೆ ಮಾತಾಡಿಲ್ಲೆ ನಮ್ಮೂರಲ್ಲಿ ಇದ್ ಮಾತಿದ್ದಂಗ ಹೋದ್ರೆ ಎದ್ ಬಂದು ಎದು ಗೊತ್ತಂಗ ಆಯ್ತಂತ ಅದಕ್ಕೆಲ್ಲ ಮಾತಾಡಕ್ ಆಗಲ್ಲ ಇಲ್ಲಿ ಅದ 3 ನಾಯಿ ಜೊತೆ 4 ನಾಯಿ ಸತ್ತು ಅಂತ ಹೇಳಿ ಇವ್ರ ಜೊತೆ ಅದಕ್ಕೆ ಹೇಳ್ತಾ ಇದೀನಿ ಅವರ ಜೊತೆ ಹೇಳ್ತಾ ಇದೀನಿ ಒಂದು ಒಡೆ ಒಂದು 9 ಅಷ್ಟೇ ಇದೊಂದ್ ಬಿಟ್ರೆ ಏನೋ ಗೊತ್ತಿಲ್ಲ ಇನ್ನು ಬಿಡಕ್ ಏನಿಲ್ಲ 9 ಹೊಡಿ 10 ಹೊಡಿ ಬರೀ ಇದನ್ನ ಹೇಳ್ತಾನವ ಇದು 9 ಲಕ್ಕಿ ನಂಬರ್ ಅದಕ್ಕೆ ಹೊಡಿ ಹೊಡಿ ಜಾನಪದ ಸಾಂಗ್ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳಕಿ ನಾ ಮನಿ ಮುಂದ ಹಾದರ ದನಿ ಮಲಗು ನಾ ಹಿಡಿಯಾಕಿ
ಯಾರು ಹಿಂಗ್ ನಿಂತಾರಲ್ಲ ನಾಟಕ ಮಾಡೋರು ಕಂಡಂಗ್ ಕಾಣ್ತಾರಲ್ರಿ ಅಪ್ಪ ಹೆಂಗ್ ನಿಂತಾರ ನೋಡಿ ಇವ್ರು ರಾಮ ಸೀತಾ ರಾವಣ ನಿಂತಂಗ ಇರೇ ತಮ್ಮ ಇದ್ರಗೊಂಡ ಹನುಮಂತ ಪಾತ್ರ ಮಾಡಿದ್ರೆ ನಡೀತೇನಪ್ಪ ಇರೇ ಯಾರಿಲ್ಲ ಯಾರಿಲ್ಲ ಅಪ್ಪ ಸ್ವಲ್ಪ ಎತ್ತಿನ ತೋರ್ತೀರಿ ಮಕ್ಕನ ಯಪ್ಪ ನಾನು ನಿಮ್ಮ ಮಗ ಸೇವಂತಿ ಸೇವಂತಿ ಅದು ಹಂಗಲ್ಲ ಅಲ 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 ಎಲ್ಲ ಮಾರಿ ನನ್ನ ಮಾನ ಮರವೆಲ್ಲ ಕಾಳು ಬಿಟ್ಟಲ್ಲ ಮಗ ಯಪ್ಪ ಈ ಮಾನ ಮರದ ಎಲ್ಲಿ ಸಿಗುತ್ತಾ 1 kg ಪಾರ್ಸಲ್ ಪ್ಲೀಸ್ ಅಲ್ಲ ಅಲ್ಲ ಮಗಳೇ ಹಲೋ ಹಾಯ್ ಮೈ ಕ್ರಿಸ್ಟಿನ್ ಅಲ್ಲ ಮಗಳೇ ಏನಪ್ಪ ಅಲ್ಲ ಮಗಳೇ ಏನಪ್ಪ ಆಗಲಕ ಮೇವಾಕಂತ ಅಂತೇಳಿ ಕುಂದ್ರ ಅಂದ್ರೆ ಇಷ್ಟ ಲಡದ ಮಕ್ಕಳಿಂದ ತಿರ್ಗಾಕತ್ತಿಲ್ಲ ಮಗಳೇ ಯಪ್ಪ ನೀನು ಮಾಮರೇ ನಾ ಏನು ಮಾಡಿಲ್ಲ ಕರ್ಬರ್ರೆ ನನ್ನ ಆಸ್ತಿ ಕಳ್ಕೊಂಡೋಗಿದ್ದೆ ದೂರ ಹುಡುಕ್ಯಾಡಕ್ ಬಂದೇನಿ ಅಪ್ಪ ಇವ್ರ ಹತ್ರ ನಾನು ಆಗ ಕಳ್ಕೊಂಡೋಗಿದ್ದ ಮೊನ್ನೆ ಸಂತಾಗ ಕೋಚಿಂಗ್ ಸಂತಾಗ 22,000 ಇಟ್ಟು ತಂದ ಅಲ್ಲ ಮಗಳೇ ಮೊನ್ನೆ ಅದ್ರ ಸಿಂಬಳ ತೆಗೆದು ಹಪ್ಪಳ ಮಾಡಿ ತಿನ್ಸಿನಲ್ಲ ಮಗಳೇ ನಿಮ್ಮ ಕೈ ಹಾಕಿದೆ ಇನ್ನ ಸೊಂಡಿಗೆ ಮಾಡಿ ತಿನ್ಸಿನಲ್ಲ ಮಗಳೇ ಇನ್ನ ನಾನು ಆಗ ಎಲ್ಲಿಗೆ ಹೋಯ್ತು ಮಗಳೇ ಯವ್ವ ಆಕಳವ್ವ ಅಳದು ಬಿಟ್ಟೆ ನಗಲು ಏನವ್ವ ಅಲ್ಲ ಯವ್ವ ಅಂದಂಗ ಈ ಮಕ್ಕಳಿಂದ ಎದಕ್ ಬೆನ್ನತ್ತಿದಾವ ಮಕ್ಕಳು ಅಮ್ಮನ ಏ ಮಾಮ್ನವ್ರೆ ಏನ್ ತಪ್ಪು ತಿಳ್ಕೊಬೇಡ್ರಿ ಅಪ್ಪ ಏನ್ ತಪ್ಪು ತಿಳ್ಕೊಬೇಡ್ರಿ ನಿಮ್ ಹುಡುಗಿದು ಆಕಳ ಕಳ್ದ ಹೋಯ್ತಿ ನಮ್ದು ಊರಿ ಕಳ್ದ ಹೋಯ್ತೆ ಅದಕ್ಕೆ ಬಂದಿರಿ ಇಲ್ಲಿ ಬೋಚರಾಡ ಹೊಲ್ದಾಗ ಹುಡಕಾಕ ಸ್ವಲ್ಪ ರೂಮ್ ಆಯ್ತಲ್ಲ ರೆಸ್ಟ್ ಅಂತ ಮಾಮ ಅಂದ್ರೆ ಬೂಟ್ ಕಾಲ ಓದ್ತೀನಿ ಮಗನ ಸಂಜೆ ನಿಂದೇನು ಕಳ್ದೋಗಲ್ಲ ಯಪ್ಪ ನಿಂದೇನು ಕಳ್ದೋಗ್ಲಿ ಮಾಮ ನಿಮ್ ಹಾಕ್ಲ ಕಳ್ದೋದ ಅಂತ ಹುಡ್ಕೊಡಕ್ ಬಂದೆ ಅಷ್ಟೇ ನೋಡಪ್ಪ ಏ ಸಂಜೆ ಅಯ್ಯ ಆಕಳ ಹುಡುಕ್ ಕೊಡ್ತೀನಿ ಅಂತು ನನ್ನ ಮಗಳನ್ನ ಲವ್ ಮಾಡಕ್ ಬಂದ್ ಬೇಡಲ್ಲ ಮಗನ ಇಲ್ಲಿ ಇಲ್ಲಿ ಇಬ್ಬರು ಕಲ್ತು ಜಾಗ ಖಾಲಿ ಮಾಡಿದ್ರೆ ಇಲ್ಲ ಬೂಟ್ ಕಾಲ ಮಗನ ಯಪ್ಪ ಅವ್ರಿಗೆ ಯಾಕೆ ನೀ ಕಾಲ ಕರಿ ಬಿಡು ತಗೋತಿ ಇವ ಸಂಜೆ ಅದನ್ನಲ್ಲ ಇಲ್ಲೇ ಇದಾನ ಅವನೇನ್ ಸತ್ತಿಲ್ ನಿನಗೆ ಇಲ್ಲೇ ಇದಾನ ಏನ್ ಸಾಯ ತಗೊಂಡ್ ನಾನು ಸಾಯ ಹೊಡಿತಾನವ ಬೆಳತನಕ ಹೆಂಗ ಯಪ್ಪ ಈ ಸಂಜೆ ಅದನ್ನಲ್ಲ ನಮ್ಮ ಆಕಳ ಮಣಕ ಕೊಂಡದಾಗ ಹಾಕೇನಂತ ಬೆಡಿಸ್ಕೊಡು ಅಂತ ಹೇಳಪ್ಪ ಗೌಡ್ರ ಮನೆಗ ಕಟ್ಟಾಕಿದ್ರಿ ನಾನು ಹೋಗಿ ಬಿಡ್ಸ್ಕೊಂಡ್ ಬರ್ತೇನೆ ಇಲ್ಲ ನಿನ್ ಜಾಗ ಖಾಲಿ ಮಾಡು ಸಂಜೆ ಮಂಜೆ ಮಾತಾಡುವ ಸೇವಂತಿ ಅವ್ರೆ ಹೇಳ್ರಿ ಇವ್ರೆ ಪ್ರಭು ಹೇಳಿ ಓದ್ತಿರಲ್ಲ ಒಂದು ಓದ್ತೀರಾ ಇಲ್ಲ ಬಿಡವನ್ರಿ ಸಮಾಧಾನ ಆಗೈತೆ ಅಂತ ಬಾ ಏ ಯವ್ವ ಈಗ ನಿನಗೆ ಸಮಾಧಾನ ಆಯ್ತಾ ಇಲ್ಲ ಇನ್ನ ಆಯ್ತು ಏನನ್ನ ಬಾಡರ್ತಲ್ಲಿ ನನಗಿಲ್ಲ ಹಾ ನಗ ಇವ್ರ ನಮ್ ಕೈ ಕೊಟ್ಟು ನೋಡಪ್ಪ ತೆಂಗಿನ ಪಟ್ಟೆ ಇವ್ ಏನ್ ಮಾಡಂಗಿಲ್ಲ ನಾವು ಏನ್ ಮಾಡ್ಬೇಕಂದ್ರೆ ಏನೈತೆ ಮನ್ಸು ತಗೋಬೇಕು ಹಾಕ್ಬೇಕು ಕೊಡ್ಬೇಕು ಜೋಬಾಗ ನೋಡಿದ್ರೆ ₹1 ರೊಕ್ಕ ಇಲ್ಲಲೇ ಏನ್ ಮಾಡಂಗಿಲ್ಲ ಅಪ್ಪ ಫೋನ್ ಪೇ ಹಾಕ್ಸ್ಬೇಕಲ್ಲ ಅಪ್ಪ ಯಾರು ತಗೊಂಡ್ ಒಂದ್ ₹100 ₹50 ಸರಿ ಬಾಲೆ ಮಗನ ಹೋಗೋಣ ಆಹಾ ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಹಕ್ಕಿ ಗೂಡೊಂದು ಕಟ್ಟಿ ಕುಹು ಕುಹು ಎಂದು ತನ್ನ ಪ್ರೇಮಿಯನ್ನು ಕರೀತಾ ಇದೆ. ಅಲ್ಲಿ ನೋಡಿ ಆ ಜುಳು ಜುಳು ಹರಿಯುವ ನೀರು, ಆ ನೀರಿನಲ್ಲಿ ಜಿಮ್ಮಿಕ್ಕಿ ಜಿಮ್ಮಿಕ್ಕಿ ಹರಿಯುವ ಆ ಮೀನಿನ ಅಲೆಗಳಂತೆ ಕಾಣ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೂ ಕೂಡ ನನ್ನ ಪ್ರಿಯತಮನೊಂದಿಗೆ ಹಾಡಿ ನೆನೆಯಬೇಕೆಂಬ ಆಸೆ ಆಗ್ತಾ ಇದೆ.
ಉಲ್ಲಾಸದ ಹೂಮಳೆ ಈ ಸೌಂದರ್ಯ ಸಭೆಯಲ್ಲಿ ಸಂಚರಿಸುವ ರಂಬೆ ಯಾರ ಮನೆಯ ಗೊಂಬೆ? ಈ ಸುರ ಸುಂದರಿಯ ಸವಿಸುಖ ಪಡೆಯಲೇಬೇಕ. ಯಾರು ನೀನು? ಓಹೋ, ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಎಸ್, ಯು ಆರ್ ರೈಟ್. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಹೇಗೆ ನೋಡು, ಅದಿರಲಿ, ಈ ಕಾಡಿಗೆ ಕಾಲಿಟ್ಟೆಯೋ ಕತ್ತೆ. ಕಾಮದಾಸರಿಂದ ಕನೆಗರಿಸುವ ಈ ರೌಡಿರಾಜನಿಗೆ ನೀನು ಪ್ರೇಮ ಲೋಕವು ತೋರಿಸುತ್ತಿ ಎಂದು ಈ ಕಾಡಿಗೆ ಕಾಲಿಟ್ಟೆ. ಏ ರಾಸ್ಕಲ್, ನಿಮ್ಮಂತ ಕಾಮಕರಿಗೆ ಪ್ರೇಮ ಲೋಕ ತೋರಿಸಲಿಕ್ಕೆ ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿದ್ದೇನೆ. ಸ್ವಲ್ಪ ತಿಳಿದುಕೊಂಡು ಮಾತನಾಡು. ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ? ಅಲ ಎಂಬುದನ್ನು ಹಾಲಿನ ಅಕ್ಕಿ ನೆರೆ ಹುಕ್ಕಿ ಬೀಳುತ್ತಿದೆ. ಅದನ್ನು ನೆಕ್ಕಿ ತೀರಿಸಿಕೊಳ್ಳುವುದೇ ನನ್ನ ಹಠ. ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ರೌಡಿ ರಾಜ. ಆ ಅಧಿಕಾರ ಇರುವುದು ನನ್ನ ಕೋಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ನೋಡು, ಉಕ್ಕಿ ಬೀಳುವಾಗ ನೆದೆ ಹಾಲು ನೆಕ್ಕಿ ನೇರದಲು ಬಂದರೆ ಮಿಕ್ಕಿ ನಿಂತ ನಿನ್ನ ಚೆಂಡನ್ನು ಕತ್ತರಿಸಬೇಕಾಗುತ್ತದೆ. ಎಚ್ಚರ! ಎಚ್ಚರ ಹೇಳುವ ಹುಚ್ಚರಂಡೆ. ಸೈಲೆಂಟ್ ಆಗಿ ಸೆರಗ ಹಾಕಿದರೆ ಸರಿ. ಏ ಲೋಫರ್, ನನ್ನ ಶೀಲಕ್ಕೆ ನೀ ಏನ ಕೈ ಹಾಕಿದ್ದೆ ನಿಜವಾದರೆ ಕಾಲಲ್ಲಿ ಇರುವ ಚಪ್ಪಲಿ ಕೈಗೆ ಬರಬೇಕಾಗುತ್ತದೆ. ನನಗೆ ಜೋಗೆ ಎಂದು ಹೇಳುವ ಜಿಂಕೆಯ ಮರಿ. ನೀನು ಚಪ್ಪಲಿ ಎತ್ತಿದರೆ ನನ್ನ ಇದೇ ಬೂಟ್ಗಾಲಿನಿಂದ ಒತ್ತು ದರದರಲು ಹೇಳುತ್ತದೆ. ನಿನ್ನೊಂದಿಗೆ ಭಾಗಿಯಾಗಿ ನಾ ಸಂಮೋಹನ ಮಾಡದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ಡಾನ್ ರೌಡಿರಾಜ್. ಏ ಕಾಮುಕ ಪಶುವೆ, ಹೆಣ್ಣಿಗಾಗಿ ಮಣ್ಣು ಮುಕ್ಕಿದರು ಎಷ್ಟು ಶೂರರು. ಅದರಂತೆ ನೀನು ನನ್ನ ಮುಟ್ಟಲು ಬಂದರೆ ಯಾರಾದ್ರೂ ಒಬ್ಬ ಶೂರ ಬಂದು ನನ್ನನ್ನು ಕಾಪಾಡ್ತಾನೆ. ಜೋಕೆ ಕುಳಿತುಕೊಂಡು ಚುಕ್ಕೆಯನ್ನಿಟ್ಟು ರಂಗೋಲಿ ಬಿಡಿಸುವ ನಿನಗೆ ಅಷ್ಟೊಂದು ಸೊಕ್ಕಿರಬೇಕಾದರೆ ಇಲ್ಲಿ ನಿಂತುಕೊಂಡು ಸೆಟ್ ಕಡಿದುಕೊಂಡು ಗಂಡಸಿಗೆ ನನಗೆಷ್ಟಿರಬೇಡ. ಏ ಸಕ್ಕಿನ ಸುವರ್ಣ, ಈ ದರಿಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಸೂರ ಅವನವನು. ಒಂದು ವೇಳೆ ಬಂದಿದ್ದೆ ಆದರೆ ಅವನ ಜುಟ್ಟನ್ನಿಡಿದು ಅವನ ಕೆಟ್ಟ ಶರೀರವನ್ನು ಮೆಟ್ಟಿಸಿ ಹೇಳಬೇಕಾಗುತ್ತದೆ. ಜೋಕೆ ಬಾರೇ ಬಾ, ಈ ರಾಜರ ಜೊತೆ ಮಂಕೆ ಬಿಡೋ ನನ್ನ ಕೈನ. ನೋಡು, ಹೆಣ್ಣಿನ ಶೀಲಕ್ಕಾಗಿ ಭಸ್ಮಾಸುರನೇ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತ. ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಆ ಕೀಚಕ ಗಂಡು ಭೀಮನ ಕೈಯಲ್ಲಿ ಸತ್ತ. ಅದರಂತೆ ನೀನು ನನ್ನನ್ನು ಮುಟ್ಟಲು ಬಂದರೆ ನಮ್ಮ ಅಣ್ಣನ ಕೈಯಲ್ಲಿ ನಿನ್ನ ರುಂಡ ಹಾರಿಸಬೇಕಾಗುತ್ತದೆ. ಎಚ್ಚರ ಎಚ್ಚರ ಹೇಳುವ ಹುಚ್ಚರಂಡೆ. ಅವನವ ಪುಂಡ ನಿನ್ನ ಗೋಲಿಯ ಗುಂಡ.
ಗಂಡನಾಗುವೆ ನೀನು ಎಚ್ಚರ. ಲೋ ಕಾಮಕ, ನಿನ್ನಂತ ಗುಂಡಗಳಿಗೆ ಮದುವೆಯಾಗಲು ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಸೋಮನೆಯಿಂದ ಹತ್ತು ಹೋಗು. ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ರೂಪವನ್ನು ಮೆಚ್ಚಿ, ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ, ನಿನ್ನ ಸೀರೆಯನ್ನು ಬಿಚ್ಚಿ ಆಸೆಯನ್ನು ಈಡೇರಿಸಿಕೊಳ್ಳಲು ಬಂದಿರುವೆ. ಇಂದು ನಿನ್ನ ಶೀಲದ ಗತೆ. ಮಗನೇ, ಒಂಟಿಯಾಗಿರುವ ಒಬ್ಬ ಹೆಣ್ಣನ ಮೇಲೆ ಅಗತ್ಯ ಮಾಡುವ ನಾಚಿಕೆ ಆಗಲ್ವೇ ನಿನ್ನ ಮನುಷ್ಯ ಜನ್ಮಕ್ಕೆ? ಲೇ ಗಜೇಂದ್ರ, ನನ್ನ ಕಾಮದ ಕಾರ್ಯದಲ್ಲಿ ಕೈ ಹಾಕಿದ ಮಗನೇ ಚಿತ್ರ ಚಿತ್ರವಾಗಿ ಬೆಳೆಯೋದು ನಿನ್ನ ಯಾಣ. ಅದು ನಿನ್ನಂತ ರೌಡಿ ಜಂಜ ನನ್ನ ಹೇಳ. ಏ ರೌಡಿ ರಾಜ, ಈ ಗಜೇಂದ್ರ ಗರ್ಜಿಸಿ ನನ್ನ ಮೀಸ ತಿರ್ಸಿ ಗಂಡು ಗಂಡು ಮೇಲೆ ಎತ್ತಿದ್ದಾರೆ. ಮುಗಿತು ನಿನ್ನ ಆಯುಷ್ಯ ಅಂತ ತಿಳಿದುಕೋ. ಮಾತಾಡು ಮಗನೇ. ಎಚ್ಚರ, ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಲೇ ಕಮಂಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಅಷ್ಟೊಂದು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟಿರಬೇಡ ಸೊಕ್ಕು. ಲೇ ಸೊಕ್ಕು ತುಂಬಿದ ಸೌಕಾರ, ಕೂಲಿ ಕೆಲಸ ಮಾಡುವರನ್ನು ಕುಬೇರ್ ಅಂತ ಕರೀತಾರೆ. ನಿನ್ನಂತ ಲಂಗ ಕೆಲಸ ಮಾಡುವರನ್ನು ಕಂತ್ರ ನಾಯಿ ನನ್ನ ಮಕ್ಕಳಂತಾರೆ. ಇದನ್ನು ಹೊರತುಕೊಂಡು ಸುಮ್ಮನೆ ಹೊರಟು ಹೋಗಲಿ. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಹೊರಟು ಹೋಗಲು ಬಂದಿಲ್ಲ. ಇವಳನ್ನು ಬಿಟ್ಟು ಏಡಿಯಂತೆ ಓಡಿ ಹೋಗುತ್ತೀನಿ ಅಂತ ತಿಳಿದುಕೊಂಡೇನು ಬಂಡ ಬಡ್ಡಿ ಮಗನೇ. ಸುಮ್ಮನೆ ಹೊರಟು ಹೋಗಲೇ ಸಂಡ. ಸಂಡನನ್ನು ಬೊಗಳಿದರೆ ಇದೇ ಕೊಟ್ಟಿನಿಂದ ನಿಂದು ತುಂಡು ತುಂಡು ಮಾಡಿ ನದಿ ಕಡೆಗೆ ಕಾಣಬೇಕಂತದ ಮಗನೇ. ಅಕ್ಷರ ಲೇ ಗಜೇಂದ್ರ, ನಿನ್ನ ಗಂಟಲಿಗೆ ಸಂಡನಂತೆ ಓಡಿ ಹೋಗುತ್ತೀನಿ ಅಂತ ತಿಳಿದುಕೊಂಡೇನು ಬಚ್ಚ. ನಿಮ್ಮಂತ ಗುಂಡರಿಗೆ ನಾನೇ ಗುಂಡಾಗಿರುವಾಗ ಗುಂಡಾರಿಸಿ ಬಿಟ್ಟಿನ ಮಗನೇ, ಫಲ ಎಚ್ಚರದಿಂದ ಮಾತನಾಡು. ಬನ್ನಿ ಬಡ್ಡಿ ಮಗನೇ, ನಿನ್ನ ಹತ್ರ ಪಿಸ್ತೂಲ್ ಇದ್ರೆ ತಾನೇ ಗುಂಡು ಹಾರಿಸುವುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಹೊರಟು ಹೋಗಲು ಬಂದಿಲ್ಲ. ಇವನನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ರೌಡಿ. ಲೇ ರೌಡಿ ರಾಜ, ಒಂದು ನೆನಪಿಟ್ಕೋ, ಇವಳನ್ನು ಹೊತ್ತುಕೊಂಡು ಹೋಗುವುದು ಖಂಡಿತ ಅಂತಂದ್ರೆ ತಿಳಿದುಕೋ. ಈ ಗಜೇಂದ್ರ ಕೊಟ್ಲಿ ನಿನ್ನ ಕೊರಳಿಗೆ ಬಿಟ್ಟು ಅಂತ ತಿಳಿದುಕೋ ಮಗನೇ. ಲೇ ಬಡಕುನಿ, ಬಾಳಿಗೆ ಬಂದಂತ ಬಗಳದರೆ ಬಗಳಬೇಡ. ಸಮಯ ಸಾಧಿಸಿ ನಿನಗೊಂದು ಸಾವಿನ ಗತಿ ನಾ ತೋರಿಸಲೇಬೇಕ. ದಿಸ್ ಇಸ್ ಮೈ ಚಾಲೆಂಜ್. ಬರ್ತೀನಿ ಮಗನೇ, ಬರ್ತೀನಿ, ನೆನಪಿರಲಿ. ನಾನ್ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಹೋಗು ಹೋಗಲೇ ರೌಡಿ ರಾಜ, ಹೋಗು. ನನ್ನ ಸಾವಿಗೆ ನೀವು ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿ ನಾ ಕಟ್ಟದಿದ್ದರೆ ನನ್ನ ಹೆಸರು ಗಜ ಕೇಸರಿ ಗಜ ಗಜೇಂದ್ರನೇ ಅಲ್ಲ. ಅರ್ಜುನ್, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರೆ ನಿಮಗೆ ತುಂಬಾ ಧನ್ಯವಾದಗಳು. ಕಷ್ಟದಲ್ಲಿ ಸಿಕ್ಕಿಕೊಂಡ ಒಬ್ಬ ಹೆಣ್ಣು ಮಗಳನ್ನು ಕಾಪಾಡಲು ನಮ್ಮ ಗಂಡಸರ ಧರ್ಮ. ಅಂದಾಗ ತಮ್ಮ ಹೆಸರು? ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ನಾನು. ಓ ಹೌದಾ, ಆಯ್ತು ಸುವರ್ಣ, ನಾನು ಬರುತ್ತೀನಿ. ನಿಲ್ಲಿ, ನೀವು ಎಲ್ಲಿಗೆ ಹೋಗುತ್ತೀರಾ? ನಾನು ಕೂಡ ನಿಮ್ಮ ಹಿಂದೆನೆ ಬರುತ್ತೀನಿ. ಅಂದರೆ ನಿಮ್ಮ ಮಾತಿನ ಅರ್ಥ? ನನ್ನ ಮಾತಿನ ಅರ್ಥ ಅಷ್ಟೇ. ಈ ನಿಮ್ಮ ಧೈರ್ಯ ಸಾಹಸಕ್ಕೆ ಮೆಚ್ಚಿ ನಾನು ನಿಮ್ಮ ಸತಿಯಾಗಬೇಕೆಂಬ ಆಸೆ ಪಟ್ಟಿದ್ದೇನೆ. ಸಾಧ್ಯವಿಲ್ಲ ಸುವರ್ಣ, ಅದೆಂದಿಗೂ ಸಾಧ್ಯವಿಲ್ಲ. ಆ ಶ್ರೀರಾಮನ ಮೇಲೆ ಮನಸ್ಸು ಮಾಡಿದ ಸುವರ್ಣಕ್ಕೆ ಗೆಲ್ಲಲಿಲ್ಲ. ಆ ಸತ್ಯಹರಿಶ್ಚಂದ್ರ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕ ಅಪ್ಸರರು ಗೆಲ್ಲಲಿಲ್ಲ. ಅಂದಾಗ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ. ಅದೇಕೆ ಸಾಧ್ಯವಿಲ್ಲ? ನೋಡಿ, ಶಿವ ಗಂಗೆಯನ್ನು ಇಷ್ಟಪಟ್ಟಂತೆ ನಾನು ಕೂಡ ನಿಮ್ಮನ್ನು ಇಷ್ಟಪಟ್ಟಿದ್ದೇನೆ. ಅವಳು ಶಿವನನ್ನು ಗೆಲ್ಲಲಿಲ್ಲವೇ? ಅದರಂತೆ ನಾನು ಕೂಡ ನಿಮ್ಮನ್ನು ಗೆಲ್ಲದೆ ಬಿಡಲಾರೆ.
ಸುವರ್ಣ, ನಾನು ನಿನ್ನ ಮಾತಿಗೆ ಒಪ್ಪಲಾರೆ. ನೀವು ಒಪ್ಪದಿದ್ದರೆ ನೀವೇ ನನ್ನನ್ನು ಬಲಾತ್ಕಾರ ಮಾಡಲಿ ಬಂದಿದ್ದೀರಾ ಅಂತ ಇಡೀ ಊರಿನಲ್ಲೇ ಬೊಬ್ಬೆ ಹೊಡಿತೀನಿ. ಇಷ್ಟೆಲ್ಲ ಏಕೆ ಬೇಕು ನೋಡಿ, ಒಂದೇ ಒಂದು ಸಲ ಐ ಲವ್ ಯು ಎಂದು ನನ್ನನ್ನು ಬಿಡಕ್ಕೆ ಹಾಡಬಾರದು. ಹೇ ಪ್ರಭು, ಹರೇ ರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್. ನೋಡಿದ್ರ ಈ ಕಲಿಯುಗದ ಕಮ್ಮತ್ತು. ನಾನು ಇವಳು ಸಿಕ್ಕಾಡಿಕೊಂಡಂತೆ ಕಷ್ಟಪಟ್ಟು ಇವಳನ್ನು ಸೇವ್ ಮಾಡಿದ್ರೆ ನನ್ನ ಮೇಲೆ ರಿವರ್ಸ್ ಆಗ್ತಾ ಇದ್ದಾಳೆ ಕೇಸು. ಇವಳನ್ನು ಎಲ್ಲಿಗೋ ಮಾಡಿ ಇಲ್ಲಿಂದ ಕಳಿಸಿ ನಾಟಕ ಮಾಡೋಣ. ಓಕೆ ಸುವರ್ಣ, ಐ ಲವ್ ಯು. ಐ ಟೋಲ್ಡ್ ಯು ಲವ್ ಯು. Thank you.
ಸ್ವಲ್ಪ ಹೊರಗಡೆ ಕೆಲಸ ಇರ್ತೀವಿ, ನಾವು ಹೋಗ್ಬಿಡ್ತೀವಿ. ಸರಿ ನಾನಿನ್ನು ಬರ್ಲೆ. ಆಯ್ತು. ಬೇಷಗ ತಂಪು ಗಾಳಿ ಬೀಸಾಕತೈತಿ. ತಣ್ಣಗ ಮದ್ವಿ ಮಾಡ್ಕೊಂಡು ಬಾಗಲ್ ಕೊಂಡಿ ಹಾಕೊಂಡು ಗಂಡನ್ ಕೂಡ ಬೆಚ್ಚ ಕಾಟದ ಮ್ಯಾಗ ಮಲಗಬೇಕಂದ್ರ ಪೇಂಡ್ರಿ ಮಗ ತಿರ್ಸಟ್ಟಿ ನಮ್ಮ ಅಪ್ಪ ನನಗೊಂದ್ ಮದ್ವಿ ಮಾಡವಲ್ಲ. ಬ್ಯಾರ ಹೊಲಕ್ ಹೋಗಿ ಮೇವ್ ಮಾಡ್ಕೊಂಡ್ ಬಾ ಅಂತ ಕಳ್ಸಣ. ಯಾರ ಹೊಲಕ್ ಹೋಗಿ ಮೇವ್ ಮಾಡ್ಕೊಂಡ್ ಬರ್ಲಿ ನಾನು? ಅಲ್ಲ ಶ್ರೀವತಿ, ಕೈಯಲ್ಲಿ ಹುರುಪೆ ಇಟ್ಕೊಂಡು ಯಾಕಡೆ ಹೊಲಕಡೆ ಹೋಗತ್ತಿಯಲ್ಲ, ಏನು? ಎಲ್ಲಿಗೆ ಹೋಗ್ಲೋ ಮರೆ, ನನ್ನ ಅಕ್ಕ ಮನಕ್ಕಿತ್ತಲ್ಲ ಅದು ಅಮ್ಮ ಅಂತ ಬದಲಾಕತೈತಿ. ಯಾರು ಹೊಲಕ್ ಹೋಗಿ ಮೇವ್ ಮಾಡ್ಕೊಂಡ್ ಬರ್ಲ ಅಂತ ವಿಚಾರ ಮಾಡ. ಯಾರೋ ಹೊಲಕ್ಕೆ ಎದಕ್ಕೆ ಹೋಗುತ್ತಿ ಸೇವಂತಿ? ಪಕ್ಕದಲ್ಲಿ ನಂದೇ ಹೊಲ ಐತೆ, ಬಂದು ಬಾ, ನಾನು ಮಾಡ್ಕೊಡ್ತೇನೆ ನಿನಗೆ. ಏನ್ ಮಾಡಿ ಕಳಿಸ್ತಿ? ಅದೇ ಮೇವಿನ ಪಡ ಅಂತ ಹೇಳಿದೆ. ಮೇವ್ ಮಾಡಿ ಕಳಿಸ್ತೀನಿ ಅಂದ್ರೆ ಲವ್ ಮಾಡಿದ್ರು ವೈಕಲ್ಯ ನಾವಲ್ಲಪ್ಪ, ನೀವ್ ಒಬ್ಳ ಹೋಗು. ಅಂದ್ರೆ ನೀನ್ ಒಬ್ಬರೇ ಇಲ್ಲೇ ನಿಂತ್ಕೊಂಡು ದಾರ ಹಳಕಂತ ಇಲ್ಲಿ ಹಬ್ಬ ಮಾಡ್ಕಂತ ಏನ? ನಾನು ಅದಕ್ಕೆ ನೀನು ಕರ್ಕೊಂಡು ಹೋಗಕ್ ಬಂದಿದ್ದೆ. ಕರ್ಕೊಂಡಕ್ಕಿನಂತೆ ಕಂಡಲ್ಲಿ ಕೈ ಹಾಕಿದ್ರ ಮಲ್ಯಪ್ಪ, ನಾ ಏನಿದ್ರು ಕಂಡಾಗ ನಿಲ್ಲಕ್ಕೆ. ಯಾಕಂದ್ರ ನಮಗ ಥಂಡಿ ಇರ್ತದೆ. ಒಂದ್ಸಲ ಕಬ್ಬಿನ ಪಡದಾಗ ಹೋದ್ರೆ ತಂಡ ಆಗಲ್ಲ. ನಾವ್ ಹೆಂಗ್ ಹೋದ್ವು ಹಂಗಂಗ ಕಾವಾಗ್ತೈತೆ. ಹೌದಿಲ್ಲ? ಇಷ್ಟೆಲ್ಲ ಮಾತಾಡಕತ್ತಿಲ್ಲ, ಎಲ್ಲಿ ಐತಿ ನೀನು ಹೊಲ? ಇಲ್ಲೇ ಬಾಜುಗೈತೆ ನೋಡು, ಹೆಂಗೆ ನಿಂತ್ಕೊಂಡತ್ತ ನನ್ನ ಹೊಲ, ಕಬ್ಬಿನ ಹೊಲ ಮಿರಿ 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 ಮಿಂಚಕೈತೈತೆ ನೋಡಲ್ಲಿ. ಓ, ಅಲ್ಲಿ ಗಾಳಿ ಇರ್ತೈತಲ್ಲ ಹೊಲ ನಿಂದ ಅದು. ಅಬ್ಬಾ ಎಷ್ಟು ದಪ್ಪ ಐತಿ, ಎಷ್ಟು ಮಿರಿ ಮಿರಿ ಮಿಂಚಕತ್ತೈತಿ ನಿನ್ನ ಕಬ್ಬಿನಗಳ. ಅಷ್ಟು ದೂರ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗ್ತೈತಿ. ಸ್ವಲ್ಪ ಹತ್ರ ಬಂದು ನಿಂತ್ಕೊಂಡು ನೋಡಿದ್ರೆಲ್ಲ ಗೊತ್ತಾಗ್ತೈತಿ ಎಷ್ಟು ದಪ್ಪ ಐತೆ ಎಷ್ಟು ಉದ್ದ ಐತೆ ಅಂತ. ಏ ಅಬರೇಶಿ, ಏನದು ಕೈಯಾಗ? ನೀನ್ ತಿಳ್ಕೊಂಡು ನಾನೇನ್ ಮಾಡಿ ಕಬ್ಬಿನ ಗಳ ಬಗ್ಗೆ ಮಾತಾಡ್ತೀನಿ. ಕರ್ಕೊಂಡು ಹೋಗ್ತೇನೆ ನಿನ್ನ ಕಬ್ಬಿನ ಪಡಕ? ಬಾರೋ ಬಾಜಕ ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ. ನಾ ಬಾಜಿಗೆ ಬಂದ್ರ ಕೊಡ್ಬೇಕು ನನಗೊಂದು ಕಬ್ಬ. ನೀನು ಕಬ್ಬ ಕೊಡುತ್ತಂದ್ರೆ ತಗುತ್ತೆ ನಿನಗೆ ಒಂದು ಮಬ್ಬ. ಅಷ್ಟೊಂದು ರಸ ಐತೆ ನಿನ್ನ ಕಬ್ಬಿನಲ್ಲಿ? ಅದೇನು ಗೊತ್ತೈತೆ, ಪವರ್ಫುಲ್ ಐತೆ. ಒಂದ್ಸಲ ಹಾಕಿ ನೋಡಿಕೊಳ್ಳಿ ಮನೆಯಲ್ಲಿ ತಟ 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 ಅಂತ ಸೋರಕತ್ತೈತೆ. ಅಷ್ಟೊಂದು ರಸ ಐತೆ? ಅಷ್ಟೊಂದು ರಸ ಅಲ್ಲ, ಒಂದ್ಸಲ ಬಾಯಲ್ಲಿ ಹಾಕೊಂಡ್ರೆ. ಎಲ್ಲಿ ಹಾಕೋ ಅಂತ ಜೋಕ್ಮಾರ? ನಾನ್ ಏನ್ ಹೇಳಿ, ನಾನ್ ಕರೆಕ್ಟಾಗಿ ಹೇಳಿ, ಬಾಯಲ್ಲಿ ಹಾಕೊಂಡ್ರೆ ಕಬ್ಬಿನ ರಸ ತಟ ತಟ ಅಂತ ಹೇಳಕತ್ತೈತೆ ಅಂತ ಹೇಳಿದ್ದೆ ನಾನು. ಅಷ್ಟೊಂದು ರಸ ಐತೆ ಅಂದಂಗಾತ. ಹಂಗಾದ್ರೆ ಕೈಯಾಗ ಹಿಡಿದು ಒಂದು ತಿನಸು. ಅಯ್ಯೋ, ಅಷ್ಟೊಂದು ಪವರ್ಫುಲ್ ಐತೆ ನಂದು. ನಾ ಏನ್ ಹೇಳಕತ್ತೀನಿ, ಕೈಯಾಗ ಹಿಡಿದು ಒಂದು ತಿನಸಂದೆ. ಅದಕ್ಕೆ ನಾನು ಹೇಳಿದೆ ಕೈಯಾಗ ಹೇಳಿ ತಿನ್ಸಕ್ಕೆ ಕಬ್ಬಿನ ಪಡ ಅಂತ ಹೇಳಿದ್ದು. ನಾನು ಮಾಡಿದ್ರೆ ಮನಸ್ಸ ನೀನ್ ಮಾಡಿದ್ರೆ ಮಾಡಿಸ್ತಾ, ಇನ್ನ ರಾತ್ರಿ ಬೀಳ್ತಾವ್ ಕನಸ್ತೆ. ನೀನ್ ರಾತ್ರಿ ಕನಸು ಬಿದ್ರೆ ಒಂದು ಬಾರಿ ಎಬ್ಸಿ ಒಮ್ಮೆ ಕುಣಿಸ್ತೆ. ಆದ್ರೆ ಹೊಡಿಬಿ ನಾನೇನ್ ಮಾಡ್ಲಿ? ನೀನ್ ನಾನು ಒಯ್ಕೋತೀನಿ, ಏನ್ ಹೇಳೋದು? ಇನ್ನು ಹೊಲಕ್ಕ ಹೋಗಿ ನೀನು, ನಾನು ಬರ್ತೀನಿ ಬಾ.
ಮಾಡಬೇಕೆಂದ ಕೆಟ್ಟ ಬ್ರಿಟಿಷರ ಜೊತೆ ನಡೆಯಿತು ಇಂದು ಭಾರತೀಯರ ಯುದ್ಧ. ಈ ರುದ್ರಭೂಮಿಯಲ್ಲಿ ಭದ್ರಕೋಟೆಯು ಕಟ್ಟಬೇಕೆಂದ ಕಾಲಿಟ್ಟ ಪಾಕಿಸ್ತಾನದ ಜೊತೆ ನಡೆಯಿತು ಹಿಂದೂಸ್ತಾನದ ಯುದ್ಧ. ಲೇ ಗಜೇಂದ್ರ, ಆವಿಗೆ ಅಲ್ಲಲ್ಲಿ ವಿಷ, ಚೋಳಿಗೆ ಬಾಲಲ್ಲಿ ವಿಷ, ಆದರೆ ಈ ರೌಡಿ ರಾಜನಿಗೆ ಮೈಯೆಲ್ಲ ವಿಷ. ಲೇ ಗಜೇಂದ್ರ, ನಾನು ಕಣ್ಣಿಟ್ಟ ಹೆಣ್ಣಿಗಾಗಿ ನಡೆಯಲಿ ಇಂದು ನನ್ನ ನಿನ್ನ ಮಹಾವಿದ್ದ. ಇದೇನು ಮಿತ್ರ, ಒಬ್ಬನ ನಿಂತುಕೊಂಡು ಯಾವ ಸತ್ತು ಬಗ್ಗೆ ವಿಚಾರ ಮಾಡ್ತಿರಲ್ಲವೇ? ವಿಚಾರ ಮಾಡಲೇಬೇಕು ಬಾಸ್, ವಿಚಾರ ಮಾಡಲೇಬೇಕು. ನಮಗೆ ಎದುರಾಗಿ ನಿಂತ ಆ ಗಜೇಂದ್ರನ ಗರ್ವ ಅಡಗಿಸಲೇಬೇಕು. ವಿಚಾರ ಮಾಡೋದು ಏನಾಗಿ ಸೌಕರ, ಆ ನನ್ನ ಮಕ್ಕಳ ಕತೆ ಇಲ್ಲೇ ಮುಗಿಸಿ ಬಿಡ್ರಿ. ಅವರ ಕಥೆ ಮುಗಿಸೋಕ್ಕ ಮುಂಚೆ ರಣವಿಕ್ರಮ್ ಚಾಮಿನ ವಿಡಿಯೋ ತೆಗೆದುಕೊಂಡು ಬಂದಿರಲ್ಲವೇ? ವಿಡಿಯೋ ಮಾಡಿಕೊಂಡು ಬಂದಿನಿ ಸೌಕರ, ಆದ್ರ ಆ ವಿಡಿಯೋದಾಗ ಒಂದು ಹಕ್ಕಿ ಒಂದು ಮೂಡೈತಿ ಸೌಕರ. ಅದು ಯಾವಾಗ ಗೂಡಿನ ಹಾಕ್ತಾರೆ ಮಕ್ಕಳ್ರೆ? ಯಾವ ಗೂಡಿನ ಅಕ್ಕಿ ಏನಿದ್ರಿ ಸೌಕರ, ಪಕ್ಕ ನಮ್ಮ ಗೂಡಿ ಅಕ್ಕಿನೇ ಆದ. ಏನ್ ಹೇಳ್ತಾರೆ ಸೆಟ್ಟೆ? ಇನ್ನ ಹೇಳಕ ಏನ್ ಹೇಳ್ತೀರಿ ಅಪ್ಪ ಸೌಕರ? ನಾವ್ ವಿಡಿಯೋ ಮಾಡೋ ಜಾಗದಾಗ ನಿಮ್ ಗಜೇಂದ್ರ ಜೊತೆ ನಿಮ್ ತಂಗಿ ತೆಕ್ಕ ನಿಂತಳ್ರಿ ಅಪ್ಪ. ಈ ವಿಡಿಯೋದಾಗ ಗಜೇಂದ್ರ ನನ್ನ ಮನೆಗೆ ಬಂದು ಸಿಕ್ಕಂತ ಮಾತಾಡಿದ್ರಂತೆ. ಈಗ ನನ್ನ ತಂಗಿಯ ಮೇಲೆ ಕೆಟ್ಟು ಕಾಮದ ಇಟ್ಟು ಕೆಟ್ಟು ಸುಳೆ ಮಗನೇ, ಇನ್ನು ನಿನ್ನ ಮನೆತನ ಸರ್ವನಾಶನ. ಸರ್ವನಾಶ ಮಾಡಲು ಸದಾ ಸಿದ್ಧನಾಗಿರುವ ಈ ರೌಡಿ ರಾಜನಿಗೆ ಒಮ್ಮೆ ಅಪ್ಪಣೆ ಕೊಟ್ಟೆ ನೋಡಿ ಬಾಸ್. ಇಂದೀಗಲೇ ಹೋಗಿ ಸರ್ವನಾಶ ಮಾಡಬಲ್ಲ ಈ ರೌಡಿ ರಾಜ. ಸರ್ವನಾಶನ ಮಾಡಲೇಬೇಕು ರಾಜ, ಸರ್ವನಾಶನ ಮಾಡಲೇಬೇಕು. ಅಲ್ಲಿವರೆಗೆ ನೆಮ್ಮದಿಲ್ಲ ಈ ನಂಜಗೌಡನಿಗೆ. ಲೇ ಮಾರಿಗುಡಿ, ನನಗೆ ಟೆನ್ಷನ್ ಇದೆ, ಮೆಂಟಲ್ ಆಗುತ್ತದೆ. ಜಲ್ದಿ ಹೋಗಿ ವಿಸ್ಕಿ ಬಾಟಲ್ ತೆಗೆದುಕೊಡ್ಬಾ. ಆಯ್ತು ಬಾಸ್, ಈಗಿಂದ ಹೀಗಲೇ ಹೋಗಿ ಡ್ರಿಂಕ್ಸ್ ತಗೊಂಡು ಬರ್ತೀನಿ. ಅಣ್ಣ ಮೊದಲು ಕಾಫಿ ತೆಗೆದುಕೊ. ಬೆಂಕಿ ಹಚ್ಚು ನಿನ್ನ ಕಾಲಿಗೆ. ಒಬ್ಬನೇ ತಂಗಿಯನ್ನು ಮುದ್ದಾಗಿ ಬಳಸಿದ್ರಲ್ಲ, ಅದು ನನ್ನ ದೊಡ್ಡ ತಪ್ಪು. ಯಾಕಣ್ಣ, ಏನಾಯ್ತು ನಿಮಗೆ? ಹುಚ್ಚಿಡಿದಿರ ಸುವರ್ಣ, ಹುಚ್ಚಿಡಿದಿದೆ. ನೀನು ಆ ಗಜೇಂದ್ರ ಹತ್ತ ಪ್ರೀತಿ ಮಾಡುವುದು ನಿಜವೇನಲ್ಲ? ಸುಳ್ಳು ಅಣ್ಣ, ಸುಳ್ಳು. ಇಂಥ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡಿ. ಯಾಕೆ ಸುಳ್ಳು ಹೇಳ್ತಿ ಸುವರ್ಣ? ನಾವು ಈಡು ಮಾಡೋ ಜಾಗದಾಗ ಗಜೇಂದ್ರನ ತೆಕ್ಕಂದ್ ನಿಂತಿರುವಲ್ಲ. ಬೇಕಿದ್ರೆ ಈ ಈಡೋದಾಗನ ನೋಡು ಸುವರ್ಣ, ಈಡೋದಾಗನ ನೋಡು. ಅಣ್ಣ, ಇವರ ಮಾತನ್ನು ನಂಬಬೇಡ. ಮೊನ್ನೆ ನಾನು ಗಾರ್ಡನ್ ನಲ್ಲಿ ತಿರುಗಾಡಬೇಕಾದರೆ ಈ ಪಾಪಿ ನನ್ನನ್ನು ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದ. ಅಷ್ಟರಲ್ಲೇ ದೇವಮಾನವರಾಗಿ ಆ ಗಜೇಂದ್ರ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಣ್ಣ. ಏನು ಹೇಳ್ತೀರಿ ಸುವರ್ಣ? ಅನ್ನ ತಿಂದ ಮನೆಗೆ ಕೆಟ್ಟ ಕಾಮದ ಕಣ್ಣಾಕುವ ಕಟಕ ನಾನಲ್ಲ. ನೀನು ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ನನ್ನ ಮೇಲೆ ಸುಳ್ಳು ಅಪವಾದ ಹೊರಿಸಬೇಡ. ಮುಚ್ಚು ಬಾಯಿ ಪಾಪಿ. ನೋಡು, ನಿಮ್ಮಂತ ಕಟುಕರನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ದೀವಲ್ಲ, ಅದು ನಮ್ಮ ತಪ್ಪು. ಅಣ್ಣ, ಇಂಥ ಈ ಕೀಚಕನನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಳ್ಳೋದು ಬೇಡ. ಮೊದಲು ಹಾರಿಸಿ ಇವನ ಎದೆಗೆ ಗುಂಡನ್ನು ಸುಟ್ಟು ಬೇಕಾದದ್ದು ಅವನ ಮನಸ್ಸಲ್ಲ. ನೀನನ್ನು ನೀನು ಬದುಕಬಾರದು. ಆಗ್ಬೇಡ್ರಪ್ಪ ಸುವರ್ಣಿಗೆ ಗುಂಡು. ಬೇಕಿದ್ರೆ ಆ ಗಜೇಂದ್ರನಿಗೆ ರುಂಡಾಡ್ತಿರಪ್ಪ, ರುಂಡಾಡ್ತಿರಿ. ಏ ಯವ್ವ ತಂಗಿ ಸುವರ್ಣ,
ನೀನು ಒಳಗೋಗಮ್ಮ, ನಾನು ಗೌಡಿಗೆ ಎಲ್ಲ ತಿಳಿಸಿ ಹೇಳ್ಕೊಂಡು ಬಂದ್ರಿವಿ. ಚೆಂಡು ಹಾರಿಸಿ ಬೆಳಕಿದಂತ ಮೊದಲು ಈ ಗುಂಡ ಹಾಕ್ರಿ ಸೌಕಾರ. ಲೇ ತಿರುಶೆಟ್ಟಿ, ಎಲ್ಲರಿಗೆ ಮೊದಲು ಗುಂಡು ಹಾರಿಸ್ಕೊಡು, ಆ ನಂತರ ಅವರ ಚೆಂಡ ತೆಗುವನಂತೆ. ಆಯ್ತು ರೀ ಅಪ್ಪ.